सर्ववेदांत सिद्धांतं गोचरं तमगोचरं गोविंदं परमानंदं सद्गुरुं प्रणतोस्म्यहं। ಯಾವಾಗ ವೃತ್ತಾಸುರನನ್ನು ಇಂದ್ರನು ದಧೀಚಿ ಮಹರ್ಷಿಗಳ ಸಹಾಯದಿಂದ ವಜ್ರಾಯುಧವನ್ನು ನಿರ್ಮಾಣ ಮಾಡಿಕೊಂಡು ಅವರನ್ನು ಕೊಂದನು, ಇದರಿಂದಲೂ ಕೂಡ ಅಲ್ಲಿ ಇಂದ್ರನಿಗೆ ಅಲ್ಲಿ ಬ್ರಹ್ಮಹತ್ಯಾ ದೋಷ ಅಂತ ಹೇಳುವಂಥದ್ದು ಬರ್ತದೆ. ಮೊದಲಿಗೆ ಬಂದಂಥ ದೋಷವನ್ನು ಆತ ನಾಲ್ಕು ಪಾಲಾಗಿ ಅದನ್ನು ನಿವೃತ್ತಿ ಮಾಡಿಕೊಂಡ, ಆದರೆ ಇದರಿಂದಲೂ ಕೂಡ ಆತ ಬ್ರಹ್ಮಹತ್ಯಾ ದೋಷ ಬರ್ತದೆ. ಆ ದೋಷ ಅಂತ ಹೇಳುವಂಥದ್ದು ಒಂದು ಪೆಡಂಬೂತವಾಗಿ ಆತನನ್ನು ಕಾಡಲಿಕ್ಕೆ ಪ್ರಾರಂಭವಾಯಿತು. ವಿಕಾರವಾದಂಥ ರೂಪ, ನೋಡಲಿಕ್ಕೆ ಸಾಧ್ಯವಿಲ್ಲ, ಅಸಹ್ಯಕರವಾದದ್ದು ಈ ರೂಪ ಅಂತೇಳುವಂಥದ್ದು. ಛಾಯಾ ರೂಪದಲ್ಲಿ ಆತನನ್ನು ಹಿಂಬಾಲಿಸುತ್ತಾ ಎಲ್ಲೆಲ್ಲ ಇಂದ್ರನು ಹೋಗ್ತಾನೋ ಆತನನ್ನು ಅನುಸರಿಸಿ ಆತನನ್ನು ಹಿಂದಕ್ಕೆ ಹೋಗುವಂಥದ್ದು, ಇದನ್ನು ನಾವು ಪೆಡಂಬೂತ ಅಂತ ಹೇಳುವಂಥದ್ದು. ನಾವು ಹೆಚ್ಚಾಗಿ ಕೇಳ್ತೇವೆ ಪೆಡಂಬೂತ ಅಂತೇಳಿ, ಪೆಡಂಬೂತ ಅಂತ ಹೇಳುವಂಥದ್ದು ಇದೇ ರೀತಿ. ಈ ರೀತಿ ಅವನನ್ನು ಅಟ್ಟಿಸಿಕೊಂಡು ಹೋದಾಗ ಇಂದ್ರನು ಗಿರಿ ಶಿಖರ ಬೆಟ್ಟ ಗುಡ್ಡ ಎಲ್ಲಿ ಹೋದರೂ ಕೂಡ ಅದನ್ನು ತಾನು ಬೆನ್ನನ್ನು ಬಿಡಲಿಕ್ಕೆ ಅದು ತಯಾರಿರಲಿಲ್ಲ. ಹೀಗೆ ಕೊನೆಗೆ ಇಂದ್ರನು ಈ ತೊಂದರೆಯನ್ನು ಸಹಿಸಲಾಗದೆ ಕಡೆಗೆ ಮಾನಸ ಸರೋವರದಲ್ಲಿ ಇಳಿದು ತಾವರೆಯ ದಂಟಿನ ನಾಳದಲ್ಲಿ ಇಳಿದುಕೊಂಡು ಅಲ್ಲಿ ಕುಳಿತುಕೊಂಡು ಬಿಟ್ಟ. ಇಂತಹ ಕಷ್ಟವನ್ನು ಆತ ಅನುಭವಿಸಬೇಕಾಗಿ ಬಂತು. ಹೀಗೆ ಇರುವಂಥ ಸಂದರ್ಭದಲ್ಲಿ ದೇವತೆಗಳು ಪುಷ್ಟರಾಗುವಂಥದ್ದು, ತೃಪ್ತರಾಗುವಂಥದ್ದು ಯಜ್ಞಯಾಗಗಳಿಂದಲೇ. ಹೀಗೆ ಇಂದ್ರನಿಗೆ ಕೊಟ್ಟಂಥ ಹವಿಸ್ಸು ಕೂಡ ಅಗ್ನಿ ಮೂಲಕವಾದ್ದರಿಂದ ಅಲ್ಲಿ ಬಂದು ಅಗ್ನಿಗೆ ಇಳಿಯಲಿಕ್ಕೆ ಆಗದೆ, ಕೊಡಲಿಕ್ಕೆ ಆಗದೆ ಅಲ್ಲಿ ದೇವೇಂದ್ರನು ಸಹಜವಾಗಿ ಅಲ್ಲಿ ಬಹಳಷ್ಟು ಪರಿತಾಪವನ್ನು ಅನುಭವಿಸುವಂತಹ ಸ್ಥಿತಿ ಬಂತು. ಹೀಗೆ ಆ ತಾವರೆಯ ದಂಟಿನ ನಾಳದಲ್ಲಿ ಕುಳಿತಿರುವಷ್ಟು ಕಾಲವೂ ಕೂಡ ಆತ ಭಗವಂತನ ನಾಮಸ್ಮರಣೆಯನ್ನು ಮಾಡುತ್ತಿರಲು, ಅಲ್ಲಿ ಲಕ್ಷ್ಮೀ ಕಟಾಕ್ಷ ಉಂಟಾಗಲು ಮತ್ತು ಪರಮೇಶ್ವರನು ಆತನ ಬಂದಂಥ ದೋಷವನ್ನು ಅಲ್ಲಿ ಪರಿಹರಿಸಲು ಮತ್ತೆ ಪುನಃ ಇಂದ್ರ ಅಲ್ಲಿ ಸ್ವರ್ಗಲೋಕಕ್ಕೆ ಬಂದು ಅಶ್ವಮೇಧ ಇತ್ಯಾದಿ ಯಾಗಗಳನ್ನೆಲ್ಲ ಮಾಡಿ ಇಂದ್ರ ಪದವಿಯನ್ನು ಪಡೆದುಕೊಳ್ಳಿಕ್ಕೆ ಅಲ್ಲಿ ಸಾಧ್ಯವಾಯಿತು. ಹೀಗಿರುವಂಥ ಸಂದರ್ಭದಲ್ಲಿ ಯಾಕೆ ನಾವು ಇದನ್ನು ಹೇಳ್ತೇವೆಂದರೆ, ನಾವು ಯಾವುದೇ ಕರ್ಮಗಳು ಮಾಡಿದರೂ ಅದಕ್ಕೊಂದು ಫಲ ಅಂತೇಳುವಂಥದ್ದುಂಟು. ಆ ದುಷ್ಫಲವು ಇಂದ್ರನಾಗಲಿ ಅದಕ್ಕಿಂತ ಶ್ರೇಷ್ಠನಾದವರಾಗಲಿ ಅವರನ್ನು ಬೆಂಪಿಡುವುದಿಲ್ಲ ಎಂಬುದನ್ನು ನಾವು ಇದರಿಂದ ತಿಳ್ಕೊಳ್ಬೇಕು. ಹಾಗಾಗಿ ನಾವು ಮಾಡುವಂಥ ಪ್ರತಿಯೊಂದು ಕಾರ್ಯವೂ ಕೂಡ ಅದು ಒಳ್ಳೆಯ ಕಾರ್ಯಗಳನ್ನೇ ಮಾಡಬೇಕು, ಇಲ್ಲದಿದ್ದರೆ ಮುಂದೆ ಎಂತಹ ಕಷ್ಟಗಳನ್ನು ನಷ್ಟಗಳನ್ನು ಅನುಭವಿಸಬೇಕು ಅಂತ ನಮಗೆ ಈಗಲೇ ಹೇಳಲಿಕ್ಕೆ ಬರುವುದಿಲ್ಲ. ಹಾಗೆಯೇ ಮುಂದೆ ವೃತ್ತಾಸುರನ ವಧೆಯಾದ ಕೂಡಲೇ ಆತನ ರಕ್ಷಣೆಯಲ್ಲಿದ್ದಂಥ ಕಾಲೇ ದಾನವರು. ಯಾಕಂದರೆ ಪ್ರತಿಯೊಬ್ಬ ನಾಯಕನಿಗೂ ಅವನ ಕೆಲವು ಹಿಂಬಾಲಕರು ಅಂತ ಇರ್ತಾರೆ, ಹಾಗೆ ವೃತ್ತಾಸುರನಿಗೂ ಅನೇಕ ದಾನವರು ಹಿಂಬಾಲಕರಿದ್ದರು. ಅವರೆಲ್ಲರೂ ಕೂಡ ದಿಕ್ಕು ತೋಚದಂತಾಯಿತು. ಇನ್ನು ನಮ್ಮ ಗತಿಯೇನು? ಪ್ರಬಲನಾಗಿದ್ದಂಥ ಇವನ ಸ್ಥಿತಿಯೇ ಹೀಗಿರುವಾಗ ಇನ್ನು ಮುಂದೆ ನಾವು ಏನು ಮಾಡಬೇಕು? ಈ ರೀತಿಯಾಗಿ ಚಿಂತಿತರಾದರು. ದೇವತೆಗಳನ್ನೇ ಹೋರಾಡುವಂಥ ಶಕ್ತಿ ಇರಲಿಲ್ಲ, ಯಾಕಂದರೆ ಇಂದ್ರನಲ್ಲಿ ವಜ್ರಾಯುಧ ಇತ್ತು. ಅದರಿಂದ ಆತ ಎಂತಹ ಪ್ರಭಶಾಲಿಯನ್ನು ಕೂಡ ಅಲ್ಲಿ ಪ್ರಹರಿಸುತ್ತಿದ್ದ, ಸೋಲಿಸುತ್ತಿದ್ದ. ಹಾಗಾಗಿ ಈಗ ಈ ತೊಂದರೆಯಿಂದ ನಾವು ಪಾರಾಗುವುದು ಹೇಗೆ, ನಮ್ಮ ಅಸ್ತಿತ್ವವನ್ನು ಮರು ನಿರ್ಮಾಣ ಮಾಡುವುದು ಹೇಗೆ ಇತ್ಯಾದಿ ಚಿಂತನೆಗೆ ಒಳಗಾಗಿ ಅವರು ದೇವತೆಗಳ ಈ ಬಲಕ್ಕೆ ಕಾರಣವೇನು ಎಂಬುದನ್ನು ಅಲ್ಲಿ ಕಂಡು ಹುಡುಕಬೇಕು ಎಂಬುದಾಗಿ ಅವರು ಒಂದು ಸಮಾಲೋಚನೆಯನ್ನು ಮಾಡ್ತಾರೆ. ಹಾಗಾಗಿ ಎಲ್ಲಿ ಸಮಾಲೋಚನೆ ಮಾಡ್ತಾರೆ ಅಂದರೆ, ಅವರು ಸಮುದ್ರದ ತಳದಲ್ಲಿ ಕುಳಿತು, ಯಾಕಂದರೆ ಮೇಲುಗಡೆ ಎಲ್ಲಿ ರಾಕ್ಷಸರು ಕಂಡರೂ ದೇವತೆಗಳು ಅವರನ್ನು ಅಟ್ಟಾಡಿಸಿಕೊಳ್ತಿತ್ತು. ಅದಕ್ಕೋಸ್ಕರ ಇಲ್ಲಿ ಸಮುದ್ರದ ತಳಕ್ಕೆ ಮನುಷ್ಯರಿಗಾಗಲಿ ದೇವತೆಗಳಿಗಾಗಲಿ ಬರಲಿಕ್ಕೆ ಆಗಲಿಲ್ಲ. ಅದಕ್ಕಾಗಿ ಸಮುದ್ರದ ತಳಿಯಲ್ಲಿ ಅವರಲ್ಲೂ ಕೆಲವು ಪ್ರಾಜ್ಞರಿದ್ದರು, ಬುದ್ಧಿವಂತರಿದ್ದರು, ಅವರನ್ನೆಲ್ಲರನ್ನೂ ಸೇರಿಸಿಕೊಂಡು ಸಮಾಲೋಚನೆಯನ್ನು ಮಾಡಿ ಆ ಕಾಲೇಯ ದಾನವರು ಈ ರೀತಿಯಾದಂಥ ಒಂದು ನಿರ್ಧಾರಕ್ಕೆ ಬರ್ತಾರೆ. ಸದ್ಯಕ್ಕೆ ದೇವತೆಗಳೊಡನೆ ಯುದ್ಧ ಮಾಡುವುದು ಬೇಡ, ಯಾಕೆಂದರೆ ಅವರು ಬಹಳ ಶಕ್ತಿಯುತರಾಗಿದ್ದಾರೆ. ದೇವತೆಗಳಿಗೆ ಶಕ್ತಿ ತುಂಬುವವರು ವೇದವಿದ್ಯೆಯಲ್ಲಿ ನಿರತರಾಗಿರುವವರು. ಎರಡನೆಯದಾಗಿ ತಪಸ್ವಿಗಳು. ಹಾಗಾಗಿ ಇಂತಹವರು ಅವರಿಗೆ ಶಕ್ತಿಯನ್ನು ತುಂಬುತ್ತಾ ಇದ್ದಾರೆ. ಋಷಿಗಳು ಮಾಡುವ ತಪಸ್ಸಿನಿಂದಲೇ ಲೋಕ ರಕ್ಷಿತವಾಗಿದೆ. ಹಾಗಾಗಿ ಅವರನ್ನು ವಿನಾಶ ಮಾಡಿದರೆ ಅವರಿಂದ ರಕ್ಷಿತವಾದಂಥ ಈ ಲೋಕವನ್ನು ಬಹು ಸುಲಭವಾಗಿ ನಮಗೆ ವಿನಾಶ ಮಾಡಲಿಕ್ಕೆ ಸಾಧ್ಯ ಉಂಟು. ಈ ಲೋಕವನ್ನು ರಕ್ಷಣೆ ಮಾಡುವವರು ಯಾರು? ಅವರನ್ನು ಮೊದಲು ವಿನಾಶ ಮಾಡಬೇಕು. ಈ ರೀತಿ ನಿರ್ಧಾರಕ್ಕೆ ಬರ್ತಾರೆ. ಧರ್ಮಾತ್ಮರಾದವರನ್ನು ತತ್ವವಿದರಾದವರನ್ನು ಕೂಡಲೇ ನಾವು ವಿನಾಶ ಮಾಡಬೇಕು. ಯಜ್ಞ ಯಾಗ ಎಲ್ಲಿ ನಡೆಯದಂತೆ ನೋಡಬೇಕು, ನಡೆಯುತ್ತಿದ್ದರೆ ವಿನಾಶ ಮಾಡಬೇಕು. ಹಾಗೆಯೇ ನಾವು ಎಷ್ಟು ಬೇಗ ತಪಸ್ಸು, ಧರ್ಮ,
ಸ್ವಅಧ್ಯಾಯ ಪ್ರವಚನ ಯಜ್ಞ ಮುಂತಾದವುಗಳನ್ನು ವಿನಾಶ ಮಾಡಿದರೆ ಅಷ್ಟು ಬೇಗ ಈ ಜಗತ್ತು ಅಂತ ಹೇಳುವಂಥದ್ದು ವಿನಾಶವಾಗಿ ಬಿಡುತ್ತದೆ. ಅಂದರೆ ನಾವು ಇಲ್ಲಿ ತಿಳ್ಕೊಳ್ಬೇಕು ಅಂತ ಹೇಳುವಂಥದ್ದು, ಈ ಪ್ರಪಂಚ ಅಂತ ಹೇಳುವಂಥದ್ದು, ಈ ದೇಶ ಅಂತ ಹೇಳುವಂಥದ್ದು ರಕ್ಷಣೆಯಲ್ಲಿರುವುದು ಕೇವಲ ನಮ್ಮ ಯುದ್ಧ ಸಾಮಗ್ರಿಗಳಿಂದಲ್ಲ, ಅಥವಾ ಕೇವಲ ನಮ್ಮ ತೋಳ್ಬೆಲ್ಲದಿಂದ ನಾವು ದೇಶವನ್ನು ರಕ್ಷಿಸುತ್ತೇವೆ, ದೇಶ ಸುಲಲಿತವಾಗಿ ಆಡಳಿತವನ್ನು ಮಾಡಬಹುದು ಅಂತ ಹೇಳಿದರೆ ಅದು ನಮ್ಮ ತಪ್ಪಾಗ್ತದೆ. ಹಾಗಾದರೆ ಈ ದೇಶ ಅಂತ ಹೇಳುವಂಥದ್ದು, ಈ ಪ್ರಪಂಚ ಅಂತ ಹೇಳುವಂಥದ್ದು ಬಹಳ ರಕ್ಷಣಾಯುತವಾಗಿರಬೇಕಾದ್ರೆ, ಆರೋಗ್ಯಪೂರ್ಣವಾಗಿರಬೇಕಾದ್ರೆ ಆ ದೇಶದಲ್ಲಿ ಯಜ್ಞಯಾಗಾದಿಗಳು ನಡಬೇಕು. ತಪಸ್ಸು ಅಂತ ಹೇಳುವಂಥದ್ದು ನಿರಂತರವಾಗಿರಬೇಕು. ಮುಖ್ಯವಾಗಿ ಧರ್ಮ ಅಂತ ಹೇಳುವಂಥದ್ದು ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಇರಬೇಕು, ಅದು ಮುಖ್ಯ. ಹಾಗೆ ಯಜ್ಞಯಾಗಾದಿಗಳು, ಪ್ರವಚನ, ಯಜ್ಞ, ತಪಸ್ಸು ಇವೆಲ್ಲವೂ ನಡೆದಿದ್ದಾಗ ಈ ದೇಶ ಅಂತ ಹೇಳುವಂಥದ್ದು ಸದೃಢವಾಗಿ ನಿಲ್ಲಲಿಕ್ಕೆ ಇಲ್ಲಿ ಸಾಧ್ಯ ಆಗ್ತದೆ. ಹಾಗೆ ಅವರಲ್ಲಿ ಯುದ್ಧ ಮಾಡಲಿಕ್ಕೆ ಈಗ ತಮಗೆ ಸಾಧ್ಯವಿಲ್ಲ ಎಂದು ಅರಿತಂತಹ ದಾನವರು ಅತಿ ಸುಲಭವಾಗಿ ಅವರು ಆಲೋಚನೆ ಮಾಡ್ತಾರೆ, ಇವರೆಲ್ಲರನ್ನೂ ನಾವು ವಿನಾಶ ಮಾಡಿದರೆ ಮುಂದೆ ನಮ್ಮ ಕಾರ್ಯ ಅಂತ ಹೇಳುವಂಥದ್ದು ನಡೆಸಬಹುದು, ದೇಶವನ್ನು ನಾಶಗೊಳಿಸಬಹುದು. ಈ ರೀತಿ ನಿರ್ಧಾರಕ್ಕೆ ಬಂದರು. ಮುಂದೆ ಅವರು ಕಾರ್ಯಪ್ರವರ್ತರಾಗಲಿಕ್ಕೆ ಪ್ರಾರಂಭ ಮಾಡಿದರು. ಹೇಗೆ ಕಾರ್ಯಪ್ರವರ್ತರಾಗ್ತಾರೆ ಅಂದರೆ, ಮನುಷ್ಯರಿಗೆ ರಾತ್ರಿ ಹೊತ್ತಿನಲ್ಲಿ ಕಣ್ಣು ಕಾಣುವುದಿಲ್ಲ, ಹಾಗೆ ದಾನವರಿಗೆ ರಾತ್ರಿ ಹೊತ್ತಿನಲ್ಲಿ ಶಕ್ತಿಯೂ ಜಾಸ್ತಿ. ಅವರು ರಾತ್ರಿ ಹೊತ್ತಿನಲ್ಲಿ ಎಂಥ ಕಾರ್ಯವನ್ನು ಕೂಡ ನಿರಾಯಾಸವಾಗಿ ಮಾಡಲಿಕ್ಕೆ ಶಕ್ತಿ ಉಳ್ಳವರಾಗ್ತಾರೆ. ಹಾಗಾಗಿ ನಾವು ರಾತ್ರಿ ಹೊತ್ತಿನಲ್ಲಿ ನಮ್ಮ ಕಾರ್ಯಾಚರಣೆಯನ್ನು ಮಾಡುವುದು ಒಳ್ಳೆಯದಂತ ತಿಳಿದು ನಿರ್ಧರಿಸಿದಾಗೆ ಹಗಲಿನಲ್ಲಿ ಸಮುದ್ರದ ತಳದಲ್ಲಿದ್ದು ರಾತ್ರಿ ಹೊತ್ತು ಸಮುದ್ರದ ಮೇಲೆ ಬಂದು ಯಾಗಗಳನ್ನು, ಯಜ್ಞಗಳನ್ನು ಇತ್ಯಾದಿಗಳನ್ನು ನಾಶ ಮಾಡಲಿಕ್ಕೆ ಉಪಕ್ರಮಿಸಿದರು. ಹಾಗೆ ಮಹರ್ಷಿಗಳನ್ನು ಹಾಗೂ ಸಹಾಯಕರನ್ನು, ಬ್ರಾಹ್ಮಣರನ್ನು, ತಪಸ್ವಿಗಳನ್ನು ನುಂಗಲಿಕ್ಕೆ ಪ್ರಾರಂಭ ಮಾಡಿದರು, ಭಕ್ಷಿಸಲಿಕ್ಕೆ ಪ್ರಾರಂಭ ಮಾಡಿದರು. ವಶಿಷ್ಠರ ಆಶ್ರಮಕ್ಕೆ ಹೋದರು, ಭಾರದ್ವಾಜರ ಆಶ್ರಮಕ್ಕೆ ಹೋದರು. ಅಲ್ಲಿ ಅನುಷ್ಠಾನ ನಿರತರಾಗಿದ್ದಂಥ, ಕೇವಲ ಗಾಳಿ ನೀರುಗಳನ್ನೇ ಸೇವಿಸಿಕೊಂಡು ತಪಸ್ಸನ್ನು ಆಚರಿಸುತ್ತಿದ್ದಂಥ ಮಹರ್ಷಿಗಳನ್ನು ಕೂಡ ಭಕ್ಷಿಸಲಿಕ್ಕೆ ಪ್ರಾರಂಭ ಮಾಡಿದರು. ಹೀಗೆ ಬ್ರಾಹ್ಮಣರ ಸಂಖ್ಯೆ ಇವರ ಈ ಕಾರ್ಯದಿಂದ ಮುಂದೆ ನಶಿಸಿತು, ಕ್ಷೀಣಿಸಿತು. ಇಷ್ಟೆಲ್ಲ ಆದರೂ ಮಾನವರಿಗೆ ಮಾತ್ರ ರಾತ್ರಿಯಾಗುತ್ತದೆ. ಆದರೆ ಯಾರು ಬರುತ್ತಾರೆ, ಯಾರು ಇಷ್ಟೆಲ್ಲ ಅನರ್ಥವನ್ನು ಮಾಡ್ತಾರೆ ಎಂಬುದು ಯಾರಿಗೂ ಗೊತ್ತಾಗಲಿಲ್ಲ. ಸ್ವಲ್ಪ ಶಕ್ತಿಶಾಲಿ ಆದವರು, ಸ್ವಲ್ಪ ಬಲಶಾಲಿಗಳಾದವರು, ಧೈರ್ಯಶಾಲಿಗಳಾದವರು ಸ್ವಲ್ಪ ಅಲ್ಲಿ ರಾತ್ರಿ ಹೊತ್ತು ಕಾದು ನಿಂತು ನೋಡಿದರು, ಅವರು ಸಮುದ್ರದವರೆಗೆ ಹೋಗುವುದು ಕಾಣ್ತದೆ. ಸಮುದ್ರದ ನಂತರ ಎಲ್ಲಿ ಹೋದರು ಎಂಬುದನ್ನು ಅವರಿಗೆ ಕಂಡುಕೊಳ್ಳಲಿಕ್ಕೆ ಆಗಲಿಲ್ಲ. ಸಮುದ್ರದ ಆಳಕ್ಕೆ ಹೋಗಲಿಕ್ಕೆ ಇವರಿಂದ ಸಾಧ್ಯ ಆಗಲಿಲ್ಲ. ಹಾಗಾಗಿ ಬೆಳಿಗ್ಗೆ ಆಗುವಾಗ ಬ್ರಾಹ್ಮಣರ ಶರೀರಗಳು ನೆಲದ ಮೇಲೆ ಪ್ರಾಣರಹಿತವಾಗಿ ಬಿದ್ದಿರುತ್ತಿದ್ದನ್ನು ಮಾತ್ರ ಕಾಣಬಹುದಿತ್ತು. ರಕ್ತ ಮಾಂಸ ಸ್ನಾಯುಗಳಿಲ್ಲದೆ ಅವಯವಗಳು ಪ್ರತ್ಯೇಕ ಪ್ರತ್ಯೇಕವಾಗಿ ಬಿದ್ದಿರುತ್ತಿದ್ದವು. ಅಸ್ಥಿ ಪಂಜರಗಳು ರಾಶಿ ರಾಶಿಯಾಗಿ ಬಿದ್ದಿರುತ್ತಿದ್ದವು. ಹೋಮ ಸಲಕರಣೆಗಳು, ಚರುಪಾತ್ರೆ, ಸೃಗಳು ಚಲ್ಲಾಪಿಲ್ಲಿಯಾಗಿ ಬಿದ್ದಿರುತ್ತಿದ್ದವು. ಸಮಿತಿಗಳು, ಘೃತಭಾಂಡ ಇವೆಲ್ಲವೂ ಅಗ್ನಿಕುಂಡಕ್ಕೆ ಎಸೆದು ಅದನ್ನು ಧ್ವಂಸಗೊಳಿಸುತ್ತಿದ್ದರು. ಹೀಗೆ ಕಾಲೇಯದಾನವರ ಕ್ರೂರ ಕಾರ್ಯದಿಂದ ಪ್ರಪಂಚ ಅಂತ ಹೇಳುವಂಥದ್ದು ನಡುಗಿತು. ಪ್ರಪಂಚ ವಿನಾಶದತ್ತ ಮುಂದುವರಿಯಿತು. ಆಶ್ರಮದಲ್ಲಿ ನಡೆಯುತ್ತಿದ್ದಂಥ ಅಧ್ಯಯನ, ಪ್ರವಚನ, ಅಧ್ಯಾಪನಗಳು ಅಲ್ಲಿ ಸಂಪೂರ್ಣವಾಗಿ ನಿಂತು ಹೋದವು. ಯಜ್ಞಾಂಗವಾದಂಥ ಸ್ವಹಕಾರ, ವಷಟ್ಕಾರಗಳು, ಶಬ್ದಗಳೇ ಎಲ್ಲೂ ಕಾಣಲಿಕ್ಕೆ ಸಿಕ್ಕಲಿಲ್ಲ. ಅಂತಹ ಸ್ಥಿತಿ ನಿರ್ಮಾಣವಾಯಿತು. ಅಳಿದುಳಿದವರು ದಿಕ್ಕಾಪಾಲಾಗಿ ಓಡ್ತಿದ್ದರು. ಕೆಲವರು ಪೊದೆಗಳಲ್ಲಿ ಅಡಗಿ ಕುಳಿತಿದ್ದರು, ಇನ್ನು ಕೆಲವರು ಯಾವುದಾದರೊಂದು ಗುಹೆಗಳನ್ನು ಅರಸಿ ಕುಳಿತುಕೊಳ್ತಿದ್ದರು. ಅಲ್ಲೂ ಕಾಲೇಯದಾನವರು ಹುಡುಕಿ ಅವರನ್ನು ಕೊಲ್ಲಿಕ್ಕೆ ಪ್ರಾರಂಭ ಮಾಡುತ್ತಿದ್ದರು. ಹೀಗೆ ಭೂಮಿಯಲ್ಲಿ ಜನರು ಬದುಕುವುದೇ ಕಷ್ಟ ಅಂತ ಹೇಳುವಂಥ ಸ್ಥಿತಿಗೆ ಅಲ್ಲಿ ಬಂದರು. ಮತ್ತು ಅವರನ್ನು ರಾತ್ರಿ ಎದುರಿಸಿ ಹೋರಾಡಲು ಯಾರಿಗೂ ಸಾಧ್ಯವಾಗುತ್ತಿರಲಿಲ್ಲ. ಇದರಿಂದ ಹವಿರ್ಭುಜರಾದಂತಹ ದೇವತೆಗಳು ಅಲ್ಲಿ ದುಃಖಿತರಾದರು. ಇಂದು ಸೇರಿದಂತೆ ದೇವತೆಗಳ ಸಮಾಲೋಚನೆ, ಅಂದರೆ ದೇವೇಂದ್ರ ಸೇರಿದಂತೆ ಎಲ್ಲರೂ ಕೂಡ, ಹಾಗಾದರೆ ಇದು ಯಾಕೆ ಆಗ್ತಾ ಉಂಟು, ಇಂತಹ ಒಂದು ಕಷ್ಟ ಪರಿಸ್ಥಿತಿಗೆ ಏನು ಕಾರಣ ಎಂಬುದನ್ನು ಸಮಾಲೋಚನೆ ಮಾಡಲಿಕ್ಕೆ ಅಲ್ಲಿ ದೇವರ ಬಳಿಗೆ ಮತ್ತೆ ಪುನಃ ಹೋಗುವಂಥದ್ದು, ಬ್ರಹ್ಮದೇವರ ಬಳಿಗೆ ಹೋಗುವಂಥದ್ದು. ಬ್ರಹ್ಮನನ್ನು ನಾನಾ ರೀತಿಯಿಂದ ಸ್ತುತಿಸಿ ವರಾಹ ರೂಪವನ್ನು ನೀನು ತಾಳಿತು ಅಲ್ಲಿ ಬ್ರಹ್ಮದೇವರಲ್ಲಿ ಹೋಗುವಂಥದ್ದು. ಆಗ ಬ್ರಹ್ಮದೇವರು, ಈ ಸೃಷ್ಟಿಯನ್ನು ಮಾಡಲಿಕ್ಕೆ ಮಾತ್ರ ನಾನು ಸಾಧ್ಯ ಹೊರತು ಆ ಸ್ಥಿತಿ ಅಂತ ಹೇಳುವಂಥದ್ದು ವಿಷ್ಣು, ಆದ್ದರಿಂದ ನೀವು ವಿಷ್ಣುವನ್ನೇ ಹೋಗಿ ಕೇಳಿಕೊಳ್ಳಿರಿ,
ಅವನು ನಿಮ್ಮ ರಕ್ಷಕನಾಗಿದ್ದಾನೆ, ಅವನನ್ನೇ ರಕ್ಷಿಸಬೇಕು ಅಂತ ಕೇಳಿಕೊಳ್ಳಿರಿ ಹೇಳಿದಾಗ ವಿಷ್ಣುವನ್ನು ಹೋಗಿ ಅಲ್ಲಿ ಕೇಳಿಕೊಳ್ಳುವಂಥದ್ದು. ನೀನು ಅನೇಕ ಸಂದರ್ಭದಲ್ಲಿ ನಾನಾ ರೀತಿಯ ಕಷ್ಟಗಳು ಬಂದಂಥ ಸಂದರ್ಭದಲ್ಲಿ ನಮಗೆ ರಕ್ಷಣೆಯನ್ನು ಕೊಟ್ಟು ಕಾಪಾಡಿದ್ದಿ, ಹಿಂದೆಯೂ ಕಾಪಾಡಿದ್ದಿ, ಮುಂದೆಯೂ ನೀನು ಕಾಪಾಡಬೇಕು. ವರಾಹ ರೂಪವನ್ನು ಈ ಭೂಮಿಯನ್ನೇ ಆ ಕೊಂಡು ಹೋದಂಥ ಸಂದರ್ಭದಲ್ಲಿ ನೀನು ವರಾಹ ರೂಪವನ್ನು ತಾಳಿ ಆ ಕೂರವಾದಂತಹ ನಿನ್ನ ದಾಡೆಯಿಂದ ಆ ಭೂಮಿಯನ್ನೇ ಎತ್ತಿ ತಂದಿದ್ದಿ. ಅಂತಹ ಮಹಾಮಹಿಮ ನೀನಾಗಿದ್ದಿ. ಹಾಗೆ ಪ್ರಹ್ಲಾದನನ್ನು ರಕ್ಷಣೆ ಮಾಡಿದ್ದಿ. ನಿನ್ನ ಭಕ್ತನನ್ನು ನೀನು ಯಾವ ರೀತಿ ರಕ್ಷಣೆ ಮಾಡಿದ್ದಿ ಎಂಬುದನ್ನು ನಾವು ಕಂಡುಕೊಂಡಿದ್ದೇವೆ. ಅದಕ್ಕಾಗಿ ನರಸಿಂಹ ಅವತಾರವನ್ನು ನೀಡುತ್ತಾರಿದ್ದಿ. ಹಾಗೆ ಭೂಲೋಕದಲ್ಲಿ ಮೂರು ಪದವಿಯನ್ನು ಕೇಳಿದಂಥ ಸ್ವರ್ಗ ಭೂಮಿ ಮತ್ತು ಪಾತಾಳ ಮೂರನ್ನೂ ಆಳಬೇಕು ಎಂಬಂಥ ಇಚ್ಛೆಯನ್ನು ಮಾಡಿದಂತಹ ಆ ವಾಮನ ರೂಪವನ್ನು ತಾಳಿ ಆ ಬಲಿಯನ್ನು ನೀನು ಸಂಹಾರ ಮಾಡಿದ್ದೆ. ಹಾಗಾಗಿ ವಾಮನ ರೂಪವನ್ನು ನೀನು ತಾಳಿದವ. ನಿನ್ನ ಕಥೆ ಅಂತೇಳುವಂಥದ್ದು, ನಿನ್ನ ಹೊಗಳಿಕೆ ಅಂತೇಳುವಂಥದ್ದು ಎಷ್ಟು ಹೊಗಳಿದರೂ ಅಲ್ಪವೇ ಎಂಬಂತಹ ವಿಚಾರದಿಂದ ಆತನನ್ನು ಸ್ತುತಿಸುವುದು, ದೇವತೆಗಳ ಭಕ್ತಿಪೂರ್ವಕವಾದಂತಹ ಮಾತನ್ನು ಕೇಳಿ ಅಲ್ಲಿ ಭಗವಂತನು ಅಲ್ಲಿ ಉತ್ತರಿಸ್ತಾನೆ, ಬ್ರಾಹ್ಮಣರು ನಾಶವಾಗುವಂತಹ ಕಾರಣ ಏನೆಂದು ನನಗೆ ಗೊತ್ತಾಗಿದೆ, ನಾನು ಅದರ ವಿಚಾರವನ್ನು ಅರಿತಿದ್ದೇನೆ. ಸಮುದ್ರವನ್ನು ಶೋಷಿಸದ ಹೊರತು ಕಾಲೆಯರ ಸಂಹಾರ ಮಾಡುವ ಸಾಧ್ಯವಿಲ್ಲ. ಯಾಕಂದರೆ ರಾತ್ರಿ ಹೊತ್ತಿನಲ್ಲೇ ಅವರು ಸಮುದ್ರವನ್ನು ಬಿಟ್ಟು ಮೇಲೆ ಬರುವಂಥದ್ದು, ಮಾನವರನ್ನು ನಾಶ ಮಾಡುವಂಥದ್ದು. ಹಾಗಿರುವಾಗ ಆ ಸಮುದ್ರವನ್ನು ಶೋಷಿಸದೆ ನಮ್ಮ ಸೈನ್ಯ ಬಲವನ್ನು ಸಮುದ್ರದ ಅಡಿಗೆ ಕೊಂಡೋಗಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಸಮುದ್ರವನ್ನಾರಾದರೂ ಶೋಷಿಸುತ್ತಂತಾದರೆ ಮತ್ತೆ ಕಾಲೆಯ ದಾನವರನ್ನು ನಮ್ಮ ಪ್ರಬಲವಾದಂಥ ಶಸ್ತ್ರಾಸ್ತ್ರಗಳಿಂದ ಎದುರಿಸಿ ಅವರಲ್ಲಿ ಹೋರಾಟವನ್ನು ಮಾಡಿ ಜಯವನ್ನು ಗಳಿಸಿಕೊಳ್ಳಲಿಕ್ಕೆ ಅಲ್ಲಿ ಸಾಧ್ಯವಾಗುತ್ತದೆ. ಅದರ ಹೊರತು ಸಾಧ್ಯವಿಲ್ಲ ಎಂಬಂಥ ಮಾತನ್ನು ಅಲ್ಲಿ ಭಗವಂತ ಹೇಳಲು, ಹಾಗಾದರೆ ಇದಕ್ಕೆ ಪರಿಹಾರ ಏನು? ಹಾಗಾಗಿ ನೀವು ಬ್ರಹ್ಮನಲ್ಲಿ ಕೇಳಿಕೊಂಡಂತೆ, ಆತನು ಹೇಳಿದಂತೆ ಆ ಅಗಸ್ತ್ಯರನ್ನು ನೀವು ಸ್ತುತಿಸಿಕೊಳ್ಬೇಕು. ಆ ಅಗಸ್ತ್ಯ ಮಹರ್ಷಿಗಳು ಮಾತ್ರ ಇದಕ್ಕೆ ಪರಿಹಾರವನ್ನು ಕೊಡಲಿಕ್ಕೆ ಸಾಧ್ಯ ಉಂಟು. ಅಂತಹ ಒಂದು ಅಗಸ್ತ್ಯರನ್ನು ನೀವು ಕೇಳಿಕೊಂಡಾಗ ಅವರೇನಾದರೂ ಸಮುದ್ರವನ್ನು ಶೋಷಿಸಿತ್ತು ಅಂತಾದರೆ, ಅದನ್ನು ನೀರನ್ನು ಪಾನ ಮಾಡಿದ್ರು ಅಂತಾದರೆ, ಮುಂದೆ ನಮ್ಮ ಕಾರ್ಯ ಅಂತೇಳುವಂಥದ್ದು ಸುಲಲಿತವಾಗಿ ನಡೆಸಿಕೊಂಡು ಹೋಗಲಿಕ್ಕೆ ಸಾಧ್ಯವಾಗುತ್ತದೆ ಎಂಬಂಥ ಮಾತನ್ನು ಅಲ್ಲಿ ವಿಷ್ಣುವು ಭಗವಂತನು ದೇವತೆಗಳಿಗೆ ಸೂಚನೆಯನ್ನು ಕೊಡುವಂಥದ್ದು. ದೇವತೆಗಳೆಲ್ಲರೂ ಕೂಡ ಅಂತಹ ಮಹಾನ್ವಿತರಾದಂತಹ ಮಹರ್ಷಿಗಳನ್ನು ಪ್ರಾರ್ಥಿಸಬೇಕು ಅಂತ ಹೋಗುವಂಥದ್ದು. ಹಾಗೆ ಆ ಮಹರ್ಷಿಗಳ ಶ್ರೇಷ್ಠತೆಯನ್ನು ನಾವು ನೋಡುವುದಾದರೆ, ಆತ ದೇವತೆಗಳಿಗೆ ಎಷ್ಟು ಉಪಕಾರವನ್ನು ಮಾಡಿದ್ದಾರೆ, ಯಾವ ರೀತಿಯೆಲ್ಲ ತಮ್ಮಿಂದಾದಂತಹ ಒಳಿತನ್ನು ಮಾಡಿದ್ದಾರೆ ಎಂಬುದಾದರೆ, ನಹುಶನು ದರ್ಪದಿಂದ ಸ್ವರ್ಗವನ್ನು ಆಳುತ್ತಿರುವಂತಹ ಸಂದರ್ಭದಲ್ಲಿ ಆ ನಹುಶನ ದರ್ಪವನ್ನು ಕೂಡ ಈ ಮಹರ್ಷಿಗಳು ಮುರಿದಿದ್ದಾರೆ. ಅದಕ್ಕಿಂತಲೂ ಹೆಚ್ಚಾಗಿ ವಿಂಧ್ಯ ಪರ್ವತನು ಕುಪಿತನಾಗಿ, ಯಾಕಂದರೆ ಇದೊಂದು ಮಹತ್ವರವಾದಂತಹ ಕಥೆ. ವಿಂಧ್ಯನು ಕುಪಿತನಾಗಿ, ಯಾಕಂದರೆ ಮೇರು ಪರ್ವತಕ್ಕೆ ಸೂರ್ಯನು ದಿನನಿತ್ಯವೂ ಸುತ್ತುವಂಥದ್ದು ಒಂದು ಪರಿಪಾಠ ಕ್ರಮ, ಇದು ಸೃಷ್ಟಿಯ ಒಂದು ನಿಯಮಕ್ಕೆ ಅನುಗುಣವಾಗಿ ಇರುವಂಥದ್ದು. ಆದರೆ ವಿಂಧ್ಯನು ಮಾತ್ರ ಇದನ್ನು ನೋಡುತ್ತಿದ್ದು, ಅದೇನು ಮೇರು ಪರ್ವತಕ್ಕೇ ಇಲ್ಲಿ ಸೂರ್ಯ ಚಂದ್ರರು ಸುತ್ತುವಂಥದ್ದು, ನನಗೂ ಅವರು ಗೌರವವನ್ನು ಕೊಡಬೇಕು ಅಂತ ಹೇಳಿ ಒಂದು ದಿನ ಅಲ್ಲಿ ಸೂರ್ಯನನ್ನು ಉದ್ದೇಶಿಸಿ ಅಲ್ಲಿ ಹೇಳುವಂಥದ್ದು, ನೀನು ನನಗೂ ಗೌರವವನ್ನು ಕೊಡಬೇಕು, ನನಗೂ ನೀನು ಪ್ರದಕ್ಷಿಣೆ ಬರಬೇಕು ಅಂತ ಅಲ್ಲಿ ಕೇಳಿಕೊಂಡಂಥ ಸಂದರ್ಭದಲ್ಲಿ ಆಗ ಸೂರ್ಯದೇವರು ಅಲ್ಲಿ ಸಹಜವಾಗಿ ಹೇಳ್ತಾನೆ, ವಿಂಧ್ಯನೇ, ನಾನು ನನ್ನ ಇಚ್ಛೆಯಂತೆ ನಾನು ಈ ಮೇರು ಪರ್ವತವನ್ನು ಸುತ್ತುತ್ತಾ ಇಲ್ಲ, ಪ್ರದಕ್ಷಿಣೆ ಮಾಡುತ್ತಲೂ ಇಲ್ಲ, ಗೌರವಿಸುತ್ತೂ ಇಲ್ಲ. ಪ್ರಪಂಚದ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣರಾದವರು ತನ್ನ ಚಲನೆ ಮಾರ್ಗವನ್ನು ನಿರ್ಣಯಿಸಿದ್ದಾರೆ, ಅದಕ್ಕೆ ಹೊರತಾಗಿ ನನ್ನ ಇಚ್ಛೆಯಂತೆ ಒಂದು ಹೆಜ್ಜೆ ಮುಂದಕ್ಕೂ ಒಂದು ಹೆಜ್ಜೆ ಹಿಂದಕ್ಕೂ ಅಥವಾ ಅಕ್ಕಪಕ್ಕಕ್ಕೂ ಇಡುವಂಥ ಸ್ವಾತಂತ್ರ್ಯ ಅಂತೇಳುವಂಥದ್ದು ಭಗವಂತ ನನಗೆ ಕೊಡಲಿಲ್ಲ. ಹಾಗಿರುವಾಗ ನಿನ್ನ ಇಚ್ಛೆಯನ್ನು ನಾನು ಈಡೇರಿಸಲಿಕ್ಕೆ ಸಾಧ್ಯವಿಲ್ಲ, ಹಾಗೇನಾದರೂ ಮಾಡಿತು ಅಂತಾದರೆ ಈ ಪ್ರಪಂಚವೇ ಅಲ್ಲೋಲ ಕಲ್ಲೋಲವಾಗಿ ಹೋಗಬಹುದು. ಯಾಕಂದರೆ ಒಂದು ಕೂದಲೆಳೆಯಷ್ಟು ಕೂಡ ನನಗೆ ಆಚೀಚೆ ಹೋಗುವಂಥ ಶಕ್ತಿ ಇಲ್ಲ, ಹಾಗೆ ಹೋಯ್ತು ಅಂತಾದರೆ ಪ್ರಕೃತಿಯಲ್ಲಿ ವ್ಯತ್ಯಾಸ ಉಂಟಾಗ್ತದೆ ಎಂಬುದನ್ನು ಕೇಳಿದಾಗ ಒಬ್ಬ ಬುದ್ಧಿವಂತನಾದನಿಗೆ ಅರ್ಥ ಆಗಬೇಕಿತ್ತು. ಆದರೆ ಅವನಿಗೆ ಅರ್ಥ ಆಗಲಿಲ್ಲ. ಕುಪಿತನಾಗಿ, ಹಾಗಾದರೆ ನಿನ್ನ ಗತಿಯನ್ನೇ ನಾನು ತಡೆಯುತ್ತೇನೆ ಎಂಬುದಾಗಿ ಅಲ್ಲಿ ವಿಂಧ್ಯನು ದಿನನಿತ್ಯವೂ ಬೆಳಿಲಿಕ್ಕೆ ಪ್ರಾರಂಭವಾದರು. ಇದನ್ನು ಗಮನಿಸಿದಂಥ ದೇವತೆಗಳಿಗೆ ಭಯಭೀತರಾದರು. ಎಂದೇ ಏನಾದರೂ ಬೆಳೆದು ಬಿಟ್ಟರೆ ಮತ್ತು ಸೂರ್ಯನಿಗೆ ತಿರುಗಾಡಲಿಕ್ಕೆ ಆಗದಿದ್ದರೆ ಪ್ರಪಂಚ ಅಂತೇಳುವಂಥದ್ದೇ ನಿಂತು ಹೋಗ್ತದೆ, ಇದರಿಂದ ತುಂಬ ಕಷ್ಟ ಆಗ್ತದೆ ಅಂತ ಹೇಳಿ ಅಲ್ಲಿ ಹೋಗಿ ಅಗಸ್ತ್ಯರನ್ನು ಪ್ರಾರ್ಥಿಸು.
ಏನಾದರೂ ಮಾಡಿ ವಿಂಧ್ಯನು ಬೆಳೆಯದಂತೆ ಅವನನ್ನು ನೀವು ತಡೆಯಬೇಕು ಅಂತ ಅಗಸ್ತ್ಯರನ್ನು ಕೇಳಿಕೊಳ್ಳಲಾಗಿ ಅವರು ಕೂಡ ಆ ಸಂದರ್ಭದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಪ್ರಪಂಚದ ಉಳಿವಿಗಾಗಿ ನೇರವಾಗಿ ತಮ್ಮ ಹೆಂಡತಿಯಾದಂಥ ಲೋಪಮುದ್ರಿಗೆ ಜೊತೆ ವಿಂಧ್ಯನ ಬಳಿಗೆ ತೆರಳುವಂಥದ್ದು. ಯಾಕಂದರೆ ಆ ವಿಂಧ್ಯ ಅಂತೇಳುವವನು ಕಡುಮೂರ್ಖನಾಗಿತ್ತು, ಅವನಿಗೆ ಬುದ್ಧಿಯನ್ನು ಹೇಳಲಿಕ್ಕೆ ಸಾಧ್ಯ ಇರಲಿಲ್ಲ. ಅದಕ್ಕಾಗಿ ಇಲ್ಲಿ ಅಗಸ್ತ್ಯರು ಕೂಡ ಅಲ್ಲಿ ವಿಂಧ್ಯನಿಗೆ ಯಾವುದೇ ರೀತಿಯಾದಂಥ ಬುದ್ಧಿ ಮಾತುಗಳನ್ನು ಹೇಳಲಿಕ್ಕೆ ಹೋಗಲಿಲ್ಲ, ನೇರವಾಗಿ ಹೋಗಿ ಹೇಳ್ತಾರೆ, ನಾನು ದಕ್ಷಿಣಕ್ಕೆ ಹೋಗುವವರೇ, ನೀನು ಈ ಬೆಳವಣಿಗೆಯನ್ನು ನೀನು ನಿಲ್ಲಿಸಬೇಕು, ಈ ಗತಿಯನ್ನು ನೀನು ಮುಂದುವರಿಸಲಿಕ್ಕೆ ಹೋಗಬಾರ್ದು. ಹಾಗಾಗಿ ದೇವತೆಗಳ ಮಾತನ್ನು ಕೇಳಿ ಈ ರೀತಿಯಾದಂಥ ಮಾತನ್ನು ಅಲ್ಲಿ ವಿಂಧ್ಯನಿಗೆ ಹೇಳುವಂಥದ್ದು, ದಕ್ಷಿಣದ ಕಡೆಗೆ ನಾನು ಪ್ರಯಾಣ ಮಾಡಬೇಕಾಗಿದೆ, ಹಾಗಾಗಿ ದಕ್ಷಿಣಕ್ಕೆ ಪ್ರಯಾಣ ಮಾಡಲು ನಿನ್ನನ್ನು ಹತ್ತಿ ಹೋಗುವಂತೆ ನನಗೆ ನೀನು ಅನುವು ಮಾಡಿಕೊಡಬೇಕು. ಒಂದು ಎರಡನೇದಾಗಿ, ನಾನು ಮತ್ತೆ ಪುನಃ ಮರಳಿ ಬರುವವರೆಗೂ ನೀನು ಬೆಳೆಯಲೂಬಾರದು, ನನಗೆ ಮರಳಿ ಬರಲಿಕ್ಕೆ ಅವಕಾಶವನ್ನು ನೀಡಬೇಕು ಅಂತ ಅಲ್ಲಿ ವಿಂಧ್ಯನಿಗೆ ಆದೇಶವನ್ನು ಕೊಡುವಂಥದ್ದು. ವಿಂಧ್ಯನು ಅಲ್ಲಿ ಅಗಸ್ತ್ಯರ ಮಾತಿಗೆ ಒಪ್ಪಿಗೆಯನ್ನು ಕೊಡ್ತಾನೆ. ಯಾಕಂದರೆ ಮಹಾನ್ ತಪಸ್ವಿಗಳಾಗಿರ್ತಾರೆ, ವಿಶೇಷವಾದಂಥ ಸಾಮರ್ಥ್ಯವುಳ್ಳವರಾಗಿರ್ತಾರೆ. ಹಾಗಾಗಿ ಅದಕ್ಕೇನಾದರೂ ಒಪ್ಪಿಗೆಯನ್ನು ಕೊಡದೆ ಹೋದರೆ ಮುಂದೆ ನನಗೆ ಸಂಕಷ್ಟವು ಮಹರ್ಷಿಗಳಿಂದ ಬರಬಹುದು. ಈ ರೀತಿಯಾಗಿ ತಿಳಿದುಕೊಂಡು ಅಲ್ಲಿ ಅಗಸ್ತ್ಯರ ಮಾತಿಗೆ ಅಲ್ಲಿ ಒಪ್ಪಿಗೆಯನ್ನು ಕೊಡುವಂಥದ್ದು. ಹಾಗಾಗಿ ಅಗಸ್ತ್ಯರು ಲೋಪಮುದ್ರೆಯೊಡನೆ ಆ ವಿಂಧ್ಯನನ್ನು ಹತ್ತಿಕೊಂಡು ಆ ಕಡೆ ಹೋಗಲಿಕ್ಕೆ ಅವಕಾಶವನ್ನು ಮಾಡಿಕೊಡುವಂಥದ್ದು. ಹಾಗೆ ನೀನು ಅಗಾಧವಾಗಿ ಬೆಳೆದು ಬಿಟ್ಟರೆ ನಾನು ಮತ್ತೆ ಹಿಂದಿರುಗಿ ಬರಲು ಸಾಧ್ಯವಾಗುವುದು. ಹಾಗಾಗಿ ನಾನು ಬರುವವರೆಗೂ ನೀನು ಈಗ ಹೇಗಿದ್ದೀಯೋ ಅದೇ ಸ್ಥಿತಿಯಲ್ಲಿ ಇರಬೇಕು ಅಂತ ಅಲ್ಲಿ ಹೋಗುವಂಥದ್ದು. ಹೀಗಾಗಿ ಈ ಬಂದಂಥ ಕಷ್ಟವನ್ನು ಅಗಸ್ತ್ಯರ ಮೂಲಕವಾಗಿ ದೇವತೆಗಳು ಪರಿಹರಿಸಿಕೊಂಡದ್ದು. ಈಗ ಕಾಲೇಯದಾನವರಿಂದ ಕಷ್ಟ ಬಂದಿದೆ, ಕಾಲೇಯದಾನವರಿಂದ ತುಂಬ ನಷ್ಟ ಉಂಟಾಗಿದೆ, ಪ್ರಪಂಚ ಅಂತೇಳುವಂಥದ್ದು ಭಯಭೀತವಾಗಿದೆ. ಹಾಗೆಯೇ ಈ ಅಗಸ್ತ್ಯರು ಈ ಸಮುದ್ರವನ್ನು ಪಾನ ಮಾಡುವ ಉದ್ದೇಶದಿಂದ ಅಲ್ಲಿ ಹೋಗಿ ಅವರನ್ನು ವಿನಂತಿ ಮಾಡಿಕೊಳ್ಳುವಂಥದ್ದು, ಅವರಲ್ಲಿ ಬೇಡಿಕೊಳ್ಳುವಂಥದ್ದು. ಹಾಗೆ ಅಗಸ್ತ್ಯರ ನಿರ್ದೇಶನದಂತೆ ತನ್ನ ಬೆಳವಣಿಗೆಯನ್ನು ವಿಂಧ್ಯನೇನು ಸ್ಥಗಿತಗೊಳಿಸ್ತಾನೆ. ಆದರೆ ಅನಂತರು ಅಗಸ್ತ್ಯರು ದಕ್ಷಿಣದಿಂದ ಉತ್ತರಕ್ಕೆ ಹಿಂತಿರುಗಲೂ ಇಲ್ಲ, ವಿಂಧ್ಯನು ಸೂರ್ಯನ ಗತಿಯನ್ನು ನಿರೋಧಿಸಲು ಮತ್ತೆ ಪುನಃ ಬೆಳೆಯಲೂ ಇಲ್ಲ. ಅಂತಹ ಮಹಾಮಹಿಮರಾದಂತಹ ಅಗಸ್ತ್ಯರನ್ನು ದೇವತೆಗಳೆಲ್ಲರೂ ನಾನಾ ವಿಧದಿಂದ ಸ್ತುತಿಸಿದರು. ಅಗಸ್ತ್ಯರು ದೇವತೆಗಳನ್ನು ಪ್ರಶ್ನಿಸ್ತಾರೆ, ಈಗ ನೀವು ಬಂದಂಥ ಕಾರಣ ಏನು, ನನ್ನಿಂದ ಏನಾಗಬೇಕು, ಯಾವ ಕಷ್ಟಕ್ಕೆ ನೀವು ತುತ್ತಾಗಿದ್ದೀರಿ, ಇಂತಹ ವಿಚಾರವನ್ನು ದೇವತೆಗಳಲ್ಲಿ ಕೇಳಲು ಅಲ್ಲಿ ದೇವತೆಗಳು ಎಲ್ಲ ವಿಚಾರವನ್ನು ತಿಳಿಸುವಂಥದ್ದು. ನಿಮ್ಮಿಂದ ನಮಗೆ ಮಹದುಪಕಾರವಾಗಬೇಕಾಗಿದೆ, ಸುರರಿಂದಲೂ ಸಾಧಿಸಲು ಅಸಾಧ್ಯವಾದಂಥ ಒಂದು ಕಾರ್ಯವನ್ನು ನೀವು ಸಾಧಿಸಬೇಕು. ಅದೇನೆಂದರೆ ಮಹಾಸಮುದ್ರವನ್ನು ನೀವು ಪಾನ ಮಾಡಿ ಬತ್ತಿಸಿ ಬಿಡಬೇಕು. ಆ ಸಮುದ್ರ ತಳದಲ್ಲಿ ದೇವತೆಗಳಿಗೆ ಶತ್ರುಗಳಾದಂಥ ಕಾಲೇಯರೆಂಬ ರಾಕ್ಷಸರು ಸೇರಿಕೊಂಡಿದ್ದಾರೆ. ಹಾಗಾಗಿ ಆ ಕಾಲೇಯರನ್ನು ನಾವೇನಾದರೂ ನಾಶ ಮಾಡಬೇಕಿದ್ರೆ ನೀವು ಸಮುದ್ರವನ್ನು ಪಾನ ಮಾಡಬೇಕಾಗಿದೆ. ಹಾಗಾಗಿ ಕರುಣಾಮಯರಾದಂಥ ತಾವು ಸಮುದ್ರವನ್ನು ಶೋಷಿಸುತ್ತಂತಾದರೆ ಮುಂದೆ ನಮಗೆ ರಾಕ್ಷಸರನ್ನು ಕೊಲ್ಲಿಕ್ಕೆ ಅಲ್ಲಿ ಅನುಕೂಲ ಆಗ್ತದೆ. ಹಾಗಾಗಿ ನಿಮ್ಮಿಂದ ಸಹಕಾರ ಬೇಕು ಅಂತ ಕೇಳಲು ಅಲ್ಲಿ ಮಹರ್ಷಿಗಳು ತಥಾಸ್ತು ಅಂತ ಹೇಳ್ತಾರೆ, ಒಪ್ಪಿಗೆಯನ್ನು ಕೊಡ್ತಾರೆ. ದೇವತೆಗಳೊಡನೆ ಸಮುದ್ರದ ಬಳಿಗೆ ಅಲ್ಲಿ ಅಗಸ್ತ್ಯರು ಆ ಕಾರ್ಯವನ್ನು ಮಾಡಲು ಉಪಕ್ರಮಿಸುವುದು. ಯಾಕಂದರೆ ಅಗಸ್ತ್ಯರಂತ ಹೇಳುವಂಥದ್ದು ಅವರು ಮಹಾಮಹಿಮರಾಗಿತ್ತು, ಅವರ ಆಶ್ರಮ ಅಂತೇಳುವಂಥದ್ದು ಬಹಳ ವಿಶೇಷವಾಗಿತ್ತು. ಅಲ್ಲಿ ಸಿಂಹವಿರಲಿ ಜಿಂಕೆ ಇರಲಿ ಯಾವುದೂ ಕೂಡ ತಮ್ಮ ಸಹಜವಾದಂಥ ವೈರತ್ವವನ್ನು ಮರೆತು ಇರುವಂಥದ್ದು, ಅಂತಹ ಒಂದು ಪುಣ್ಯಕ್ಷೇತ್ರ ಅದು ಆಗಿತ್ತು. ಅಂತಹ ಅಗಸ್ತ್ಯರು ಭಯಂಕರವಾದಂಥ ಗರ್ಜನೆಯಿಂದ ಕೂಡಿದ ಬೋರ್ಗರೆಯುತ್ತಿರುವ ಅಲೆಗಳಿಂದ ನರ್ತಿಸುತ್ತಿರುವ ನಾನಾ ವಿಧವಾದಂಥ ಜಲಚರ ಪ್ರಾಣಿಗಳಿಂದ ಕೂಡಿರುವ ಸಮುದ್ರದ ಬಳಿಗೆ ಅಲ್ಲಿ ಬರ್ತಾರೆ. ಭಗವತ್ ಸದೃಶರಾದಂಥ ಅಗಸ್ತ್ಯರು ತಮ್ಮ ಸುತ್ತಲೂ ನೆರೆದಿರುವ ದೇವ ಮಾನವರ ಕುರಿತು ಈ ರೀತಿ ಹೇಳ್ತಾರೆ, ವರುಣನ ನಿವಾಸ ಸ್ಥಾನವಾದಂಥ ಈ ಸಮುದ್ರವನ್ನು ನಾನೀಗಲೇ ಕುಡಿದು ಬಿಡುತ್ತೇನೆ. ಸಮುದ್ರದ ಶೋಷಣೆಯಾದ ನಂತರ ನೀವು ಏನು ಮಾಡಬೇಕು ಅಂತ ಇಚ್ಛೆ ಮಾಡಿದ್ದೀರಿ, ಅದಕ್ಕೆ ಕೂಡಲೇ ನೀವು ಸಿದ್ಧರಾಗಿರಿ, ಶಸ್ತ್ರಾಸ್ತ್ರಗಳನ್ನು ನೀವು ಹಿಡಿದುಕೊಂಡು ಈಗಲೇ ಸಿದ್ಧರಾಗಿರಿ, ಮಾಡಬೇಕಾದಂಥ ಕಾರ್ಯವನ್ನು ಆದಷ್ಟು ಬೇಗ ಮುಗಿಸಿರಿ. ಹೀಗೆ ಹೇಳಿ ಎಲ್ಲರೂ ನೋಡುತ್ತಿರುವಂತೆಯೇ ಸಮುದ್ರವನ್ನು ಪಾನ ಮಾಡಲು ಅಲ್ಲಿ ಉಪಕ್ರಮಿಸಿದರು. ಸಮುದ್ರವು ಮಹಾಪ್ರವಾಹ ರೂಪವಾಗಿ ಅಗಸ್ತ್ಯರ ಗುಹಾ ಸದೃಶ್ಯವಾದಂಥ ಬಾಯಿಯೊಳಕ್ಕೆ ಪ್ರವೇಶಿಸುವುದನ್ನು ಕಂಡು
ದೇವತೆಗಳೆಲ್ಲರೂ ಕೂಡ ಆಕ್ಷರ್ಯ ಭರಿತರಾಗಿ ಅಗಸ್ತ್ಯರನ್ನು ಸ್ತುತಿಸತೊಡಗಿದರು. ಅಷ್ಟರಲ್ಲಿ ಅಗಸ್ತ್ಯರು ಸಮುದ್ರದ ಅಪಾರವಾದಂಥ ನೀರನ್ನು ಅಲ್ಲಿ ಶೋಷಿಸಿಬಿಟ್ಟಿತು. ಅಂದರೆ ಅಂತಹ ತಪಶಕ್ತಿ ಇತ್ತು. ಯಾರಾದರೂ ಇದು ಆಗುವಂಥದ್ದ, ಇದು ಸಾಧ್ಯವಾಗುವುದ ಅಂತ ಅಚ್ಚರಿ ಪಡಬಹುದು. ಆದರೆ ಅಗಸ್ತ್ಯರು ಅದನ್ನು ಸಾಧಿಸಿದರು. ದೇವತೆಗಳು ಅಮಿತಾನಂದವನ್ನು ಹೊಂದಿದವರಾಗಿ ಮಹರ್ಷಿಗಳು ಸೂಚನೆಯನ್ನು ನೀಡುತ್ತಿದ್ದಂತೆ ತಮ್ಮಲ್ಲಿರುವಂಥ ದಿವ್ಯಾಸ್ತ್ರಗಳನ್ನು ಸೈನ್ಯ ಬಲವನ್ನು ಪಡೆದುಕೊಂಡು ಆ ಶೋಷಿಸಲ್ಪಟ್ಟಂಥ ಸಮುದ್ರದ ತಳದಲ್ಲಿ ಅಡಗಿದ್ದಂತಹ ಕಾಲೇಯ ದಾನವರ ಮೇಲೆ ಯುದ್ಧವನ್ನು ಮಾಡಿ ಆ ದಾನವರನ್ನು ಸಂಪೂರ್ಣವಾಗಿ ಅಲ್ಲಿ ನಾಶ ಮಾಡ್ತಾರೆ. ಹೀಗೆ ದೇವತೆಗಳೊಡನೆ ಯುದ್ಧವನ್ನು ಮಾಡಲು ಸಾಧ್ಯವಾಗಿದೆ. ಅಳಿದುಳಿದಂತಹ ಕೆಲವು ದಾನವರು ಅಲ್ಲಿ ಭೂಮಿಯನ್ನು ಸೀಳಿಕೊಂಡು ಮತ್ತೆ ಪುನಃ ಹೋಗಿ ಅಡಗಿ ಕೂತ್ಕೊಳ್ಳುವಂಥದ್ದು. ಹೀಗೆ ಕಾಲೇಯ ದಾನವರಿಂದ ಬಂದಂಥ ಉಪಟಳವನ್ನು ಈ ಅಗಸ್ತ್ಯರ ಸಹಾಯದಿಂದ ಅವರು ಸಮುದ್ರವನ್ನು ಶೋಷಿಸುವ ಮೂಲಕ ಅಲ್ಲಿ ದೇವತೆಗಳು ನಿವಾರಿಸಿಕೊಂಡರು, ಲೋಕ ಕಲ್ಯಾಣವನ್ನು ಉಂಟು ಮಾಡಿದರು. ಹಾಗಾಗಿ ಇಂತಹ ಪುಣ್ಯ ಕಥೆಯನ್ನು ಕೇಳಿದಂತಹ ನಿಮಗೆಲ್ಲರಿಗೂ ಕೂಡ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯವನ್ನು ಕರುಣಿಸಲಿ ಅಂತ ಕೇಳುತ್ತಾ ಈ ಕಥೆಯನ್ನು ಕೃಷ್ಣಾರ್ಪಣೆಗೊಳಿಸ್ತಾ ಇದ್ದೇನೆ. ಓಂ ತತ್ಸತ್.